नमस्ते गेळेयरे, काश्मीरी फाइल्स देशद ओंदु दुर्घटने। काश्मीरी फाइल्स घटने घटिसिदाग प्रतिनित्यद वार्ता दर्शियागिद्द अहोरात्र ವಯಸ್ಸು ಚಿಕ್ಕದಾದರೂ ರಕ್ತ ಕುದಿಯುವಂತಹ ಘಟನೆಗಳು ದಿನನಿತ್ಯದ ವಾರ್ತಾಪತ್ರಿಕೆಗಳಲ್ಲಿ ಬರುತ್ತಿತ್ತು. ವೈಟ್ ಆ್ಯಂಡ್ ಬ್ಲ್ಯಾಕ್ ಟಿವಿ ಕೂಡ ಬಂದಿತ್ತು. ಪಾಕಿಸ್ತಾನದ ಕೈವಾಡ ಎಲ್ಲರಿಗೂ ಗೊತ್ತಿತ್ತು. 88ರ ಜಿಯಾವುಲ್ ಹಕ್ಕನ ಅಪಘಾತ, 90ರ ನಂತರ ಕಂಟಿನ್ಯೂಸ್ ಆಗಿ ನರಮೇಧ, ಅದನ್ನು ಇಂದಿನ ಪೀಳಿಗೆಗೆ ಜೀವಂತವಾಗಿ ತೋರಿಸಿದ ಚಿತ್ರ ಕಾಶ್ಮೀರಿ ಫೈಲ್ಸ್. ಆ ಚಿತ್ರದ ನಿರ್ಮಾಪಕ ವರ್ಗದಿಂದ ಪರಿಪೂರ್ಣ ಲೈಟ್ ಬಾಯ್ ಇಂದ ಹಿಡಿದು ಪ್ರತಿಯೊಬ್ಬರಿಗೂ ಪಾದಾಭಿವಂದನೆಗಳನ್ನು ಅರ್ಪಿಸುತ್ತಾನೆ ಅಹೋರಾತ್ರ. ಇವ್ ನೋಡಿ, ಇವನು ಕಿಚ್ಚ ಸುದೀಪನ ಅಭಿಮಾನ. ಇವನು ಈ ವಿಕ್ಟರ್ ರೋಡ್ರಿಗ್ಸ್ನ ಬ್ಲ್ಯಾಕ್ ಮಾಡಬೇಕು. ಇವರೆಲ್ಲ ಇಂಥವರಿಂದನೇ ಕಾಶ್ಮೀರಿ ಫೈಲ್ಸ್ ಆಗೋದು. ಭಾರತದಾದ್ಯಂತ ಫೈಲ್ಸ್ ಆಗಬೇಕಾಗಿತ್ತು. 370 ನೀತಿ ಎಲ್ಲ ಜಾರಿಗೆ ತಂದದ್ದು ಸರ್ಕಾರದ ಬಗ್ಗೆ ಅಪಾರ ಗೌರವವಿದೆ ಅಹೋರಾತ್ರನಿಗೆ. ಆದರೆ ರಾಜಕಾರಣಿಗಳ ಸಂವಿಧಾನ ವರಿಯದ ಅಜ್ಞಾನ ದೇಶಕ್ಕೆ ಮಾರಕವಾಗುತ್ತದೆ. ಕಾಶ್ಮೀರಿ ಫೈಲ್ಸ್ನ ನಾವು ಧರ್ಮಗಳ ನೋಡಿದರೆ ರಕ್ತ ತರ್ಪಣ ಜಾಸ್ತಿ ಆಗ್ತಾ ಹೋಗುತ್ತೆ. ಧರ್ಮ ಅಧರ್ಮಗಳ ನಡುವೆ ನೋಡಬೇಕಾಗತ್ತೆ. ಇದನ್ನು ಮೊದಲಿಂದ ಹೇಳ್ಕೊಂಬದೀನಿ ಅಹೋರಾತ್ರ. ಅಧರ್ಮೀಯರು ಪ್ರತಿ ಧರ್ಮದಲ್ಲೂ ಇರ್ತಾರೆ, ಕೆಲವು ಧರ್ಮದಲ್ಲಿ ಅಧರ್ಮೀಯರು ಜಾಸ್ತಿ ಇರ್ತಾರೆ. ಅವರನ್ನು ಮಟ್ಟ ಹಾಕುವುದು ಸರ್ಕಾರದ ಕೆಲಸ. ಅದು ಅತಿ ದೊಡ್ಡ ಆರ್ಮಿ ಇರುವಂಥ ದೇಶ ನಮ್ಮದು. ಅಧಿಕಾರದ ಫೇಲ್ಯೂರ್ ಅಂತ ಹೇಳ್ಬೋದು ಕಾಶ್ಮೀರಿ ಫೈಲ್ಸ್ನ. ಅದು ಯಾರೇ ಅಧಿಕಾರದಲ್ಲಿರಲಿ, ಆದರೆ ಈ ಚಲನಚಿತ್ರವನ್ನು ಯಾರೇ ಮಾಡಿರಲಿ, ಯಾರೇ ಮಾಡಿಸಿರಲಿ, ಅದರಿಂದ ಲಾಭ ಅಲಾಭಗಳನ್ನು ದೃಷ್ಟಿಕೋನದಲ್ಲಿಟ್ಕೊಂಡು ಮಾಡುವ ಚಿತ್ರಕಥೆಯಾಗಿರಲಿಲ್ಲ ಇದು. ಅದು ಹಿಸ್ಟರಿ ಆದರೂ ಅದು ರಕ್ತ ತರ್ಪಣದ ಹಿಸ್ಟರಿ. ಅದು ಈಗ ಹೀಗೆ ಎಲ್ಲ ಅನೇಕ ಪ್ರಶ್ನೆಗಳು ಅಹೋರಾತ್ರನಲ್ಲಿ ಮೂಡಿ ಬರ್ತಾನೆ ಇತ್ತು. ಈ ಘಟನೆ ಸತ್ಯ? ಆ ಘಟನೆಯನ್ನು ತೋರಿಸಿದ್ದು ಎಷ್ಟು ಸತ್ಯ? ಅದು ಸತ್ಯ, ಆದರೆ ಆ ಘಟನೆಯನ್ನು ಹಣಕ್ಕಾಗಿ ತೋರಿಸುವುದು ಎಷ್ಟು ಸತ್ಯ? ಓಕೆ, ಹಣಕ್ಕಾಗಿ ತೋರಿಸದೇ ಇದ್ದರೆ ಹಣ ಖರ್ಚು ಮಾಡೋದು ಹೇಗೆ ಚಿತ್ರಕ್ಕೆ ಅಂತ? ಅದಕ್ಕೆ ಟ್ಯಾಕ್ಸ್ ಫ್ರೀ ಮಾಡಿದ್ರು ಸರ್ಕಾರ. ಆದರೆ ಈ ಸರ್ಕಾರ ಈ ಚಿತ್ರವನ್ನು ಹಣ ಇರುವವರು ಮಾತ್ರ ನೋಡುವ ಹಾಗೆ ಮಾಡಿದ್ದು ಸರಿನಾ? ಹಣ ಇಲ್ಲದ ಭಾರತೀಯರು ಬಡವರು ನೋಡಬಾರ್ದಾ? ಹೀಗೆಲ್ಲ ಅನ್ನಿಸ್ತಾ ಇತ್ತು ಮನಸ್ಸಲ್ಲಿ. ಅದೇ ಸಮಯಕ್ಕೆ ಡೆಲ್ಲಿ CM ಬಂದು ಕಾಶ್ಮೀರಿ ಫೈಲ್ಸ್ನ ಅಹೋರಾತ್ರನ ಮನದ ಮಾತನ್ನು ಯೂಟ್ಯೂಬಲ್ಲಿ ಯಾಕೆ ಹಾಕಬಾರ್ದು ಅಂತ ಹೇಳಿದ. ಅದು ರಾಜಕೀಯ ಭರಿತವಾದ ಮಾತಾಗಿದ್ದರೂ ಕೂಡ ಒಂದು ಸತ್ಯವಾಗಿತ್ತು. ಹೌದಲ್ಲ, ಯೂಟ್ಯೂಬಲ್ಲಿ ಫ್ರೀಯಾಗಿಬಿಟ್ರೆ ಇನ್ನೂ ಹೆಚ್ಚು ಜನಕ್ಕೆ ತಲುಪತ್ತೆ ಆ ವಿಚಾರ ಅಂತ ಅನ್ನಿಸ್ತು ಅಹೋರಾತ್ರನಿಗೆ. ಆದರೆ ಆ CM ಮಾಡಿದ್ದು ಎರಡು
ತಪ್ಪುಗಳು. ಒಂದು ಅದನ್ನು ಏನಂತಾರೆ ಮ್ಯಾನಿಪ್ಯುಲೇಷನ್ ಅಂತಾರೆ. ಒಂದು ಚಿತ್ರನ ಮಾರ್ಕೆಟಿಂಗ್ ಮಾಡ್ತಾ ಇದೆ ಒಂದು ಪಕ್ಷ ಅಂತ ನಿಂದಿಸಿದ ಆ ಮನುಷ್ಯ ಕೂಡ ಅನೇಕ ಚಿತ್ರಗಳನ್ನು ಮಾರ್ಕೆಟಿಂಗ್ ಮಾಡಿದ್ದ, ಅದೊಂದು ತಪ್ಪು. ಹೇಳಿದ ವಿಚಾರ ತುಂಬ ಚೆನ್ನಾಗಿತ್ತು, ಯೂಟ್ಯೂಬಲ್ಲಿ ಬಿಡಬೇಕಾಗಿತ್ತು ಅಂತ. ಆದರೆ ಆತ ಮಾಡಿದ ಇನ್ನೊಂದು ತಪ್ಪು, ಈ ವಿಚಾರವನ್ನು ಹೇಳುವಾಗ ಒಂದು ಕಹಿ ಘಟನೆಯ ಬಗ್ಗೆ ಮಾತನಾಡುವಾಗ ಕುಹಕವಾದ ನಗು ನಕ್ಕಿದ್ದು ಆ ಸಿ ಎಂ ಮಾಡಿದ ತಪ್ಪಾಗಿತ್ತು. ಅದು ವಿಕೃತಿಯ ಕಂಡ ಹಾಗೆ ಕಾಣುತ್ತಿತ್ತು. ಆದರೆ ಆ ವಿಕೃತಿ ಅಹೋರಾತ್ರನಿಗೂ ಕಾಣಿಸ್ತು ಆ ನಗುವಿನಲ್ಲಿ. ಕಾಶ್ಮೀರಿ ಫೈಲ್ಸ್ ಅನ್ನೋದು ಗಂಭೀರವಾದ ವಿಚಾರ, ಅದನ್ನು ಮಾತನಾಡಬೇಕಾದ್ರೆ ಕುಹಕವಾದ ನಗು ತುಂಬ ಕ್ರೌರ್ಯವನ್ನು ಪ್ರದರ್ಶನ ಮಾಡುತ್ತೆ. ತನ್ನ ರಾಜಕೀಯ ದ್ವೇಷವನ್ನು ತೋರಿಸಲಿಕ್ಕೆ ಕಾಶ್ಮೀರಿ ಫೈಲ್ಸ್ ಬಗ್ಗೆ ಮಾತಾಡುವಾಗ ಜವಾಬ್ದಾರಿಯುತವಾಗಿ ಮಾತಾಡಬೇಕಾಗಿತ್ತು ಆ ಸಿ ಎಂ. ಆದರೆ ಆತ ಹೇಳಿದ ವಿಚಾರ ಗಂಭೀರವಾಗಿ ಪರಿಗಣಿಸಿ ಸರ್ಕಾರ ಆ ಚಿತ್ರ ಪ್ರತಿಯೊಬ್ಬರೂ ನೋಡುವ ಹಾಗೆ ಯೂಟ್ಯೂಬಲ್ಲಿ ಬಿಡುಗಡೆ ಮಾಡಬೇಕು. ಒಂದು ವೇಳೆ ಓ ಟಿ ಟಿಯಲ್ಲಿ ಬಿಡುಗಡೆ ಮಾಡಿದರೂ ತುಂಬ ಜನ ನೋಡೋಕ್ಕಾಗಲ್ಲ, ಫ್ರೀಯಾಗಿ ಅದನ್ನು ಬಿಡುಗಡೆ ಮಾಡಬೇಕಾಗಿತ್ತು. ನಂಬರ್ ಒನ್ ಈ ಮಾತಿಗೆ ಬೆಲೆ ಕೊಡಬೇಕಾಗಿತ್ತು. ಅದು ಬಿಟ್ಟು ಆತನನ್ನು ಮತ್ತೆ ರಾಜಕೀಯಗೊಳಿಸಿದ್ದು ಇನ್ನೊಂದು ವಿಕೃತಿ. ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿ ವಯಸ್ಸು ಚಿಕ್ಕಾಗಿ ಇದ್ದ ಅಜ್ಞಾನದವೋ ಏನೋ, ತೇಜಸ್ವಿ ಸೂರ್ಯ ಎಂಬ ಮೆಂಬರ್ ಆಫ್ ಪಾರ್ಲಿಮೆಂಟ್, ನಮ್ಮ ಬೆಂಗಳೂರಿನ ದಕ್ಷಿಣದ ಮೆಂಬರ್ ಆಫ್ ಪಾರ್ಲಿಮೆಂಟು, ತುಂಬ ವಿಕೃತಿ ಮೆರೆದಿದ್ದು ಅದು ಕ್ಷಮಾರ್ಹವಲ್ಲ. ಒಬ್ಬ ಸಿ ಎಂ ಮನೆಗೆ ಜನಗಳ ಜೊತೆ ಹೋಗಿ ಅವರು ದಾಳಿಕೋರರ ರೀತಿ ನಡ್ಕೊಂಡಿದ್ದು, ಬ್ಯಾರಿಕೋಡ್ಸ್ನ ಡೆಸ್ಟ್ರಾಯ್ ಮಾಡಿದ್ದು, ಸಿ ಸಿ ಟಿ ವಿ ಡೆಸ್ಟ್ರಾಯ್ ಮಾಡಿದ್ದು, ಇದು ಭಯಾನಕ ದೃಶ್ಯ. ಅದರ ವಿರುದ್ಧ ಮಾತಾಡಿದರು ಕುಹಕವಾದ ನಗು ನಕ್ಕರು ಅಂದರೆ ಆ ಕುಹಕ ನಗುವಿಗೆ ಅರ್ಥ ಆತನನ್ನು ಕೇಳಬೇಕಾಗಿತ್ತು ಕೇಳುವ ಜಾಗದಲ್ಲಿ. ಮನೆಗೆ ನುಗ್ಗಿದ್ದು ವಿಕೃತಿ. ಮತ್ತೆ ಯಾಕೆ ಅಹೋರಾತ್ರ ಈ ವಿಚಾರ ಹೇಳ್ತಾ ಇದೆಯಾ ಅಂದರೆ, ಇದೇ ಎಂ ಪಿ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಅಹೋರಾತ್ರನ ಮನೆಗೆ ಜೂಜು ವಿರುದ್ಧ, ಇದೇ ಸರ್ಕಾರ ನಡೆಸುತ್ತಿರುವ ಜೂಜು ವಿರುದ್ಧ ಹೋರಾಡುತ್ತಿದ್ದ, ಪೆನ್ನಿನಿಂದ ಲೇಖನಿಯಿಂದ ಹೋರಾಡುತ್ತಿದ್ದ ಅಹೋರಾತ್ರನ ವಿರುದ್ಧ 30 ಜನ ದಾಂಡಿಗರು, ಕಿಚ್ಚ ಸುದೀಪನ ಬಾಡಿಗಾರ್ಡು ಸೇರಿ 30 ಜನ ದಾಂಡಿಗರು ಇದೇ ಎಂ ಪಿ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಮನೆಯ ಮೇಲೆ ಬಿದ್ದಾಗ ನೋಡಿಯೂ ನೋಡದ ಹಾಗೆ, ಗೊತ್ತಿದ್ದು ಗೊತ್ತಿಲ್ಲದ ಹಾಗೆ ನಡೆದುಕೊಂಡ ಎಂ ಪಿ ಇವನು. ತನ್ನ ಕ್ಷೇತ್ರದಲ್ಲಿ ಆದ ಇದನ್ನು ಖಂಡಿಸಲೇ ಇಲ್ಲ. ಓಹೋ, ಅಹೋರಾತ್ರ ಒಬ್ಬ ಸಾಮಾನ್ಯ ಮನುಷ್ಯನಿಗಿಂತ ಅಸಾಮಾನ್ಯ, ಅತಿ ತನ್ನ ಕಾನ್ಸ್ಟಿಟ್ಯೂಯೆನ್ಸಿಲಿ ಒಬ್ಬ ಕಣ ಅಂತ ತಿಳಿದಿದ್ರೂ ಕೂಡ, ಓ ಮಣ್ಣಿನ ಕಣ ಅಂತ ತಿಳಿದಿದ್ರು ಕೂಡ, ಹೆಣ್ಣು ಮಕ್ಕಳ ಮನೆಯ ಮೇಲೆ ದಾಂಡಿಗರು ಅಟ್ಯಾಕ್ ಮಾಡಿದಾಗ ಅವನು ಜವಾಬ್ದಾರಿಯಿಂದ ನಡ್ಕೊಳ್ಳಿಲ್ಲ. ಆದರೂ ಅವನು ನನಗೆ ಗೊತ್ತಿಲ್ಲ ಅಂತ ತಪ್ಪಿಸಿಕೊಳ್ಳಬಹುದು ಅನ್ನೋ ಇಂದ ಅವನ ವಿಚಾರಕ್ಕೆ ಹೋಗಿರಲಿಲ್ಲ. ಆದರೆ ಅವನು ಕೂಡ ಡೆಲ್ಲಿ ಸಿ ಎಂ ಮನೆಗೆ ಅದೇ ರೀತಿ ದಾಂಧಲೆ ಮಾಡಿ ನುಗ್ಗಿದ್ರು. ಸಿ ಎಂ ಮನೆ ಗೇಟ್ ಕೂಡ ಒಡೆಯೋಕ್ಕಾಗಲಿಲ್ಲ, ಬಣ್ಣ ಬಳಿದು ಬಂದರು. ಆದರೆ ಕಾಮನ್ ಮ್ಯಾನ್ ಅಹೋರಾತ್ರನ ಮನೆಯ ಬಾಗಿಲನ್ನು ತಳ್ಳಿಕೊಂಡೆ ಒಳಗೆ ಬಂದು ನುಗ್ಗಿ ದೊಡ್ಡ ವಿಡಿಯೋ ಆಗಿದ್ರು. ಗೊತ್ತಿದ್ದು ಗೊತ್ತಿಲ್ಲದ ಹಾಗೆ ಇದ್ದ ಈ ತೇಜಸ್ವಿ ಸೂರ್ಯ, ಇದೇ ತೇಜಸ್ವಿ ಸೂರ್ಯ ಸಿ ಎಂ ಮನೆ ಮೇಲೆ ದಾಳಿ ಮಾಡ್ತಾನೆ ಅಂದರೆ ಇದು ಕ್ಷಮಾರ್ಹವಲ್ಲ. ಸಿ ಎಂ ಇವರ ಮೇಲೆ, ಈ ದಂಡಿನ ಮೇಲೆ ಮಾರಣಾಂತಿಕ ಹಲ್ಲೆಯ ಕೇಸ್ ಹಾಕಿರೋದು ಎಷ್ಟು ರಿಯಲಿಸ್ಟಿಕ್ ಅದು, ಅದು ತಗೊಂಡಿದ್ದಾರೋ ಇಲ್ಲೋ ಗೊತ್ತಿಲ್ಲ. ಅಹೋರಾತ್ರನ ಕೇಸ್ ಅಂತೂ 1 ವರ್ಷ ಆದರೂ ಅದು ಯಾವ ಮಟ್ಟ ಮುಟ್ಟಿದೆ ಅನ್ನೋದು ಅಹೋರಾತ್ರನೇ ಕೆದಕಿ ಕೆದಕಿ ಕೇಳಬೇಕಾಗಿದೆ. ದಾಂಡಿಗರು ಮನೆಗೆ ನುಗ್ಗಿದವರ ಕುಡಿದು ಬಂದು ಮನೆಯ ಗಾಜುಗಳನ್ನು ಒಡೆದವರ ಕುಡಿತದ ಹಾಸ್ಪಿಟಲ್ ಟೆಸ್ಟ್ ಕೂಡ ಮಾಡಿಸೋಕ್ಕೆ ಮುಂಚೆ
ಬಿಡುಗಡೆ ಮಾಡಿದ್ದು ಕಿಚ್ಚಾ ಸುದೀಪನ ಬಲಗೈ ಬಂಟ ಜಾಕ್ ಮಂಜು ಬಂದು ಬಿಡಿಸ್ಕೊಂಡು ಹೋಗಿದ್ದು. ಇದೆಲ್ಲ ಅಸಂವಿಧಾನಿಕ, ಸಂವಿಧಾನವಲ್ಲದ್ದು. ಆದರೆ ಕ್ಷಮೆ ಇಲ್ಲದ್ದು. ಸತ್ಯ ಯಾವತ್ತಿದ್ರೂ ಪುಟಿದೆದ್ದು ಹೊರಬರುತ್ತೆ. ಸತ್ಯದ ನಡೆ ಸತ್ಯನಾರಾಯಣನ ಪೂಜೆಗಳಿಂದ ಕಲಿತು ಬಂದವನು ಅಹೋರಾತ್ರ. ಕಾಶ್ಮೀರಿ ಫೈಲ್ಸ್ ಮೇಲ್ ಕೂಡ ನೀವು ಪಾಲಿಟಿಕ್ಸ್ ಮಾಡ್ತೀರಾ? ಆ ಸಿ ಎಂನ ಕುಹಕ ಕೂಡ ತಪ್ಪು. ಆ ಕಾಶ್ಮೀರಿ ಪಂಡಿತರಿಗೆ ತಮ್ಮ ಅಧಿಕಾರಾವಧಿಯಲ್ಲಿ, ಕಾಶ್ಮೀರಿ ಪಂಡಿತರಷ್ಟೇ ಅಲ್ಲ, ಅದು ತಪ್ಪು ಹೇಳಿಕೆ. ಅವರಿಗಷ್ಟೇ ಅಲ್ಲ ಅನ್ಯಾಯ ಆಗಿದ್ದು, ಅಲ್ಲಿರುವ ಎಲ್ಲ ಧರ್ಮದವರಿಗೂ ಕಾಶ್ಮೀರಲ್ಲಿ ದುಃಖ ಆಗಿದೆ. ಎಷ್ಟು ದುಃಖ ಆಗಿದೆ ಅಂದರೆ, ಒಂದು ವೇಳೆ ಅಲ್ಲಿನ ಲೋಕಲ್ ಹಿಂದೂ ಮುಸ್ಲಿಂ ಗೆಳೆಯರು, ಅದರಲ್ಲಿ ತೋರಿಸ್ತಾರೆ ನೋಡಿ, ಒಬ್ಬ ಮುಸ್ಲಿಂ ಹುಡುಗ ಇರ್ತಾನೆ, ಒಬ್ಬ ಹಿಂದೂ ಮುಸ್ಲಿಂ ಇರ್ತಾನೆ, ಅವರಿಬ್ಬರು ಪ್ರಾಣ ಸ್ನೇಹಿತರು. ಆ ಹುಡುಗ ಹೇಳ್ತಾನೆ, ನಾನು ಆ ರಾಮನ ನೋಡಬೇಕು, ಬದುಕಿದಾನೋ ಇಲ್ವೋ ಅಂತ ಒಬ್ಬ ಮುಸ್ಲಿಂ ಹುಡುಗ ನೆನಪು ಮಾಡ್ಕೋತಾನೆ. ಪ್ರತಿಯೊಬ್ಬ ಧರ್ಮದವರು ಕ್ರೂರಿಗಳಲ್ಲ. ಅಲ್ಲಿರುವ ಮುಸಲ್ಮಾನರಿಗೂ ಹಿಂದೂಗಳಿಗೂ ಎಲ್ಲ ಧರ್ಮದವರಿಗೂ ತೊಂದರೆ ಆಗಿದೆ. ಅಧರ್ಮಿಗಳು ರೂಲ್ ಮಾಡಿದ್ದಾರೆ. ಅಫ್ಘಾನಿಸ್ತಾನದಲ್ಲೂ ಅದೇ ದಬ್ಬಾಳಿಕೆ, ಇರಾಕಲ್ಲಿ ಕೂಡ ಅದೇ, ಇರಾನಲ್ಲಿ ಕೂಡ ಅದೇ. ಕ್ರೂರಿಗಳು ಸಾತ್ವಿಕರ ಮೇಲೆ ನಡೆಸಿದ ದಬ್ಬಾಳಿಕೆ ಅದು. ಹೀಗೆ ಕಾಶ್ಮೀರದಲ್ಲಿ ಕೊರಗಿದವರನ್ನು ನೀವು ಆಶ್ರಯ ಕೊಡಬೇಕು. ಕಾಶ್ಮೀರಿ ಫೈಲ್ಸ್ ಚಿತ್ರವನ್ನು ಫ್ರೀ ಮಾಡಬೇಕು ಅಂತ ಕೇಳಿರೋದ್ರಲ್ಲಿ ಯಾವ ತಪ್ಪು ಇಲ್ಲ. ಪ್ರತಿಯೊಬ್ಬರೂ ನೋಡಬೇಕು. ಆ ವಿಕೃತಿ ಇನ್ನು ಮುಂದೆ ಘಟಿಸದ ಹಾಗೆ ಜನ ಎಲ್ಲ ಮಾನಸಿಕವಾಗಿ ಪ್ರಿಪೇರ್ ಆಗಬೇಕು. ಹಾಗೆ ಮಾಡಬೇಕು. ಕನ್ವರ್ಟ್ ಮಾಡಿ, ಕನ್ವರ್ಟ್ ಆಗಿ, ಇಲ್ಲ ಅಂದರೆ ಬಿಟ್ಟು ಹೋಗಿ ದೇಶ, ಇಲ್ಲ ಅಂದರೆ ಪ್ರಾಣ ತೆಗಿತೀವಿ ಅನ್ನುವ ಒಂದು ಕ್ರೌರ್ಯ ಇದೆಯಲ್ಲ, ಅಂತಹ ಕ್ರೌರ್ಯ ನಮ್ಮ ಧರ್ಮದಲ್ಲಿ ಇರಬಾರದು ಅಂತ ನೀವು ಅಂಥದ್ದನ್ನು ತೆಗೆದು ಬಿಸಾಡಬೇಕು. ನೀವು ಒಳ್ಳೆಯ ಮುಸಲ್ ಇಮಾನರಾದರೆ, ಯಾರಪ್ಪನ ಗಂಟು ಅಲ್ಲ ಧರ್ಮ, ಅವರವರ ಜನ್ಮ ಸಿದ್ಧ ಹಕ್ಕದು. ನಾನು ಯಾವ ಧರ್ಮದಲ್ಲಿ ಹುಟ್ಟಿದ್ದೇನೆ, ನನ್ನ ತಾಯಿಯ ಧರ್ಮ ನನ್ನದು ಅನ್ನುವುದು ಜನ್ಮ ಸಿದ್ಧ ಹಕ್ಕು. ಅದನ್ನು ಬಲವಂತದಿಂದ ಪ್ರಾಣ ಬೆದರಿಕೆ ಇಟ್ಟು, ಗನ್ನಿಟ್ಟು ನೀವು ಪರಿವರ್ತನೆ ಮಾಡಿದರೆ ಅದು ಎಷ್ಟು ಶಾಶ್ವತ? ನನಗಂತೂ ನಂಬಿಕೆ ಇಲ್ಲ ನಿಮ್ಮ ಧರ್ಮದ ಹಿರಿಯರು ಇದನ್ನು ಹೇಗೆ ಹೇಳಿಕೊಟ್ರು ಅನ್ನೋದು. ಇದನ್ನು ಧರ್ಮಗಳಲ್ಲಿ ಸೇರಿಸಲಾಗಿದೆ. ನಿಮ್ಮ ಧರ್ಮ ಗ್ರಂಥಗಳಲ್ಲಿ ಇಂತಹ ಕಟು ವಾಕ್ಯಗಳನ್ನು ಸೇರಿಸಲಾಗಿದೆ. ಹೇಗೆ ಮನುಸ್ಮೃತಿಯಲ್ಲಿ ಸೇರಿಸಿದ್ದಾರೋ, ಹೇಗೆ ಪುರಾಣಗಳಲ್ಲಿ ತಮ್ಮಿಷ್ಟ ಬಂದಂತೆ ಅನೇಕ ಸಾಲುಗಳನ್ನು ಸೇರಿಸಿದ್ದಾರೋ, ಹಾಗೆ ನಿಮ್ಮ ಧರ್ಮ ಗ್ರಂಥಗಳಲ್ಲೂ ಸೇರಿಸಿರಬೇಕು. ಇಲ್ಲ ಅಂದರೆ ಇಂಥ ವಿಕೃತಿಗಳು ಯಾವ ಧರ್ಮ ಕೂಡ ಸಹಿಸುವುದಿಲ್ಲ. ಬದಲಾಗಿ ಸ್ನೇಹಿತರೆ, ಬದಲಾಗಿ ಮತ್ತೆ ಅವರ ಮನೆಗೆ CCTV ಹೊಡೆದಿರೋದು, ಬ್ಯಾರಿಕೋಡ್ ಹೊಡೆದಿರೋದು, ನಿಜವಾಗಲೂ ಅದು ಅಸಂವಿಧಾನಿಕ, ವಿಕೃತ, ಕ್ರೌರ್ಯ, ಭಯಾನಕ. ಅಲ್ಲಿಯೂ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಅಹೋರಾತ್ರನ ಮನೆಯ ದಾಳಿ ಮಾಡಿದ ದರೋಡೆಕೋರರು ಕಿಚ್ಚ ಸುದೀಪನ ದಂಡಿಗೂ ಶಿಕ್ಷೆ ಆಗಬೇಕು. ಆದರೆ ಯಾರ ಮೇಲೂ ಅಹೋರಾತ್ರನಿಗೆ ದ್ವೇಷವಿಲ್ಲ. ಶಿಕ್ಷೆ ನ್ಯಾಯಯುತವಾಗಿ ಆಗಬೇಕು. ಅವರ ಸಮಾಜದಲ್ಲಿ ಪರಿವರ್ತನೆ ಆಗಬೇಕು. ಹೆಣ್ಣಿಗೆ ರಕ್ಷಣೆ ಇರಬೇಕು. ಯಾವ ಧೈರ್ಯದ ಮೇಲೆ ಇಂಥ ತಪ್ಪು ಮಾಡಿಬಿಟ್ಟ MP? ಇದು ತಪ್ಪಾಗುತ್ತೆ. ಇದಕ್ಕೆ ಸಾರ್ವಜನಿಕವಾಗಿ ಅವನು ಪಶ್ಚಾತ್ತಾಪ ಪಡುವಂತಹ ತಪ್ಪು ಕೆಲಸ ಮಾಡಿದ್ದಾನೆ. ತನ್ನ ಪಕ್ಷ ಕೂಡ ತಲೆ ತಗ್ಗಿಸುವಂಥ ಕೆಲಸ ಮಾಡಿದ್ದಾನೆ. BJPಯಲ್ಲಿ ಹೇಗೆ 75ರ ನಂತರ ರಿಟೈರ್ಡ್ ಆಗಬೇಕು ಅಂತ ನೀತಿ ಇದೆಯೋ, ಹಾಗೆ ಕೂಡ ಅನುಭವ ಕಲಿತ ನಂತರ, ಮನುಷ್ಯ ಹಣ್ಣಾದ ನಂತರ ಪದವಿ ಬರಬೇಕು ಅನ್ನೋದನ್ನು ಮಾಡಬೇಕಾಗತ್ತೆ.
ಇಲ್ಲಾಂದರೆ ಈ ರೀತಿಯ ಅನಾಹುತಗಳಾಗುತ್ತೆ. ಒಂದು ಆದಿಯಲ್ಲಿ ಕಟ್ ಮಾಡಿದ್ರೆ ಅಂತ್ಯದಲ್ಲೂ ಕಟ್ ಮಾಡಬೇಕು ನೀವು, ಇಲ್ಲ ಅಂದರೆ ಮನುಷ್ಯ ಬದುಕಿರುವವರೆಗೂ ಅಧಿಕಾರಾವಧಿ ಕೊಡಬೇಕು. ನೋಡು, ತಪ್ಪು ಮಾಡುವವರನ್ನ ಸಿಂಹಾಸನದ ಮೇಲೆ ಕೂಡಿಸುವುದರ ಅರ್ಥ ಏನಾಗಿದೆ? ಇಲ್ಲಿ ಡೆಲ್ಲಿ ಸಿ ಎಂ ಸ್ನೇಹಿತನೂ ಅಲ್ಲ, ತೇಜಸ್ವಿ ಸೂರ್ಯ ವಿರೋಧಿನೂ ಅಲ್ಲ, ಆದರೆ ಇಬ್ಬರಲ್ಲೂ ಇರುವ ಸರಿತಪ್ಪುಗಳನ್ನು ಹೇಳಿದ್ದಾನೆ ಅಹೋರಾತ್ರ. ಆದರೆ ಡೆಲ್ಲಿ ಸಿ ಎಂ ಅಲ್ಲಿ ಮಾತಿನಲ್ಲಿ ಸರಿ, ನಡತೆಯಲ್ಲಿ ಕುಹಕ ತಪ್ಪಾಗಿದೆ, ತೇಜಸ್ವಿ ಸೂರ್ಯನಲ್ಲಿ ಸರಿ ಎಂಬುದೇ ಕಾಣುತ್ತಿಲ್ಲ. ಸರಿ ಕಾಣಬೇಕು ಇನ್ನು ಮುಂದೆ, ಆ ಬದಲಾವಣೆ ಆಗಬೇಕು. ಅವನನ್ನು ಕ್ಷಮಿಸುವುದಾದರೆ ಡೆಲ್ಲಿ ಸಿ ಎಂ ಏ ಕ್ಷಮಿಸಬೇಕು, ಆ ಮನೆಯಲ್ಲಿದ್ದ ಅವನ ತಂದೆ ತಾಯಿಗಳು ಕ್ಷಮಿಸಬೇಕು, ಇನ್ನು ಬೇರೆ ಯಾರು ಕ್ಷಮಿಸಲು ಅರ್ಹರಲ್ಲ. ಧನ್ಯವಾದ. ಅಹೋರಾತ್ರ.